ಮಂಗಳೂರು ಉರ್ವಾದ ಶ್ರೀ ಮಾರಿಯಮ್ಮ ದೇವಸ್ಥಾನದ ನೂತನ ಶ್ರೀ ಮಾರಿಯಮ್ಮ ಸಭಾಭವನದ ಉದ್ಘಾಟನಾ ಕಾರ್ಯಕ್ರಮವು ನಡೆಯಿತು. ಶ್ರೀ ಕ್ಷೇತ್ರದಲ್ಲಿ ನಡೆಯಲಿರುವ ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ ಕ್ಷೇತ್ರದ ಮುಂಭಾಗದಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಬೃಹತ್ ಸಭಾಂಗಣದ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಮಾಧವ ಮಂಗಳ ಸಭಾಂಗಣದ ಉದ್ಘಾಟನೆಯನ್ನ ಶ್ರೀ ಮಾರಿಯಮ್ಮ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಸಮಿತಿಯ ಗೌರವಾಧ್ಯಕ್ಷರಾದ ನಾಡೋಜ ಡಾ ಜಿ ಶಂಕರ್ ಅವರು ಉದ್ಘಾಟಿಸಿದರು. ಬೋಳೂರು ಸೀತಮ್ಮ ಗೋಪಾಲಕೃಷ್ಣ ಸುವರ್ಣ ಸಭಾಂಗಣದ ಉದ್ಘಾಟನೆಯನ್ನ ವಿಧಾನ ಪರಿಷತ್ನ ವಿಪಕ್ಷ ನಾಯಕ ಕೋಟಾ ಶ್ರೀನಿವಾಸ ಪೂಜಾರಿಯವರು ಉದ್ಘಾಟಿಸಿದರು. ಸಂಸದ ನಳಿನ್ ಕುಮಾರ್ ಕಟೀಲ್ ಅವರು ಅನ್ನಛತ್ರದ ಉದ್ಘಾಟನೆಯನ್ನ ನೆರವೇರಿಸಿದರು. ಸಂದರ್ಭದಲ್ಲಿ ಮಾತನಾಡಿದ ನಾಡೋಜ ಡಾ ಜಿ ಶಂಕರ್ ಅವರು, ಸಭಾಭವನ ನಿರ್ಮಾಣ ಆಗಬೇಕೆಂಬುದು ಮೊಗವೀರ ಸಮಾಜದ ಕನಸಾಗಿತ್ತು. ಆ ಕನಸು ಇಂದು ನನಸಾಗಿದೆ. ಕೋಟಾ ಶ್ರೀನಿವಾಸ ಪೂಜಾರಿಯವರು ಅನುದಾನ ಬಿಡುಗಡೆ ಮಾಡುವಲ್ಲಿ ಸಹಕರಿಸಿದ್ದಾರೆ. ನಾವೆಲ್ಲರೂ ಸಂಘಟಿತರಾಗಿರೋಣ, ನಮ್ಮ ಸಂಘಟನೆ ಬಲವಾಗಿರಲಿ ಎಂದರು. ಎಲ್ಲ ಕಡೆ ಆಗಿದೆ, ಉಚ್ಚಿಲದಲ್ಲಿರ್ಬೋದು, ಬೆಣ್ಣೆಕುದುರಿನಲ್ಲಿರ್ಬೋದು, ಬಗ್ವಾಡಿಯಲ್ಲಿ ಆಗಿ ನಮ್ಮ ಇವನ್ ಉಳ್ಳಾಲದಲ್ಲಿ ಕೂಡ ಒಂದು ಸಭಾಭವನ ಆಗಿದೆ. ಉರುವ ಮಾರಿಯಮ್ಮದಲ್ಲಿ ಬಾಕಿ ಇತ್ತು. ಖಂಡಿತ ಎಲ್ಲರ ಸಹಕಾರದಿಂದ ಇವತ್ತದು ಉದ್ಘಾಟನೆ ಕೊಂಡಿದೆ. ಖಂಡಿತ ಆ ತಾಯಿಯ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲಿದೆ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಊಟಕ್ಕೆ ಬಹಳ ಒಂದು ಕಷ್ಟದ ಪರಿಸ್ಥಿತಿ ಇತ್ತು. ಇಲ್ಲಿ ಸಣ್ಣ ಒಂದು ಹಾಲ್ ಅದು, ಯಾವಾಗಲೂ ಕಾರ್ಯಕ್ರಮ ನಡೆದಾಗ ಅದು ಬಹಳ ಕಷ್ಟ ಆಗ್ತಿತ್ತು. ಶ್ರೀನಿವಾಸ ಪೂಜಾರಿ ಅವರು 1.5 ಕೋಟಿ MP ಅವರ ಹೆಸರು ಹೇಳಿ ಖಂಡಿತ ಜನನಾಯಕ ಅವರು, ಯಾಕಂದ್ರೆ ಬಡವರ ಬಗ್ಗೆ ಕಾಳಜಿ ಇದೆ. ಏನ್ ನಮ್ಮೂರವರು ಬ್ಯಾಕ್ವರ್ಡ್ ಹಿಂದುಳಿದವರು ಬದುಕಬೇಕು ಅನ್ನೋ ಒಂದು ಆಶಾ ಭಾವನೆ ಅವರ ಹತ್ರ ಇದೆ. ಏನ್ ಹೇಳಿದ್ರು ಸರ್, ನಾವು ನೋಡಿ ಕೊಡಿ, ನಮಗೆ ನಾವೆಲ್ಲರೂ ಬದುಕೋತೀವಿ ಅಂದ್ರೆ ಗಂಗಾ ಭದ್ರತೆ ಸಹ 2 ಕೋಟಿ ಕೊಟ್ಟು ಅಂತ ಸುಮಾರು ಇದ್ರು ಕೊಟ್ಟಿದ್ದಾರೆ. ನಾನೇ ಅವರ ಹತ್ರ ಒಂದು 25 ಕೋಟಿ ತಗೊಂಡಿದ್ದೆ. ಹಾಗೆ ಸಂಸದ ಸದಸ್ಯರು ನಮಗೆ ಉಚ್ಚಿಲ ಕೇಳಿದಾಗ MRPL ಇಂದ ಅವ್ರನ್ನ ಕರೆದು ಕೊಡಿ ಇವರಿಗೆ, ನನ್ನೆಲ್ಲ ಇದು ನನ್ನ ಕಾನ್ಸ್ಟಿಟ್ಯೂಷನ್ಗೆ ಬರ್ತದೆ, MP ಸಹ ಇದಕ್ಕೆ ಉಚ್ಚಿಲ ಕೊಡಿ, ಅದು ಮಹಾಜನ ಸಂಘಕ್ಕೆ ಎಲ್ಲರೂ ಬರ್ತಾರೆ, ಮುಗಿಯರು ಉಳ್ಳಾಲದಿಂದ ಬೈದೂರವರೆಗೆ ನಾನು ಹೇಳಿ 8 ಕೋಟಿಯನ್ನು ಕೊಡಿಸಿ ಇವತ್ತು ಒಂದು ಅತ್ಯುನ್ನತ ಮಗುವಿನ ಭವನ ಆಗಲಿಕ್ಕೆ ಸಂಸದ ಸದಸ್ಯರು ಕಾರಣ. ಖಂಡಿತ ಅವರನ್ನು ಕೂಡ ನೀವು ಈ ಸಂದರ್ಭದಲ್ಲಿ ನೆನಪಿಸಬೇಕು. ಮುಂದಿನ ದಿನಗಳಲ್ಲಿ ಕೂಡ ನಾವು ಅವರಿಗೆ ಸಹಾಯ ಮಾಡಬೇಕಾಗ್ತದೆ. ಯಾಕಂದ್ರೆ ನಮ್ಮದು ಸ್ವಾಮಿನಿಷ್ಠ ಸಮಾಜ, ನಾವೆಲ್ಲರಿಗೂ ನಾವು ಅವರ ಹತ್ರ ಉಪಕಾರ ತಗೊಂಡು ಖಂಡಿತ ಪ್ರತಿಯೊಬ್ಬ ಉಪಕಾರವನ್ನು ಖಂಡಿತ ಮಾಡ್ತೇವೆ. ಸಂಸದ ನಳಿನ್ ಕುಮಾರ್ ಕಟೀಲ್ ಅವರು ಮಾತನಾಡಿ, ಹೃದಯ ಶ್ರೀಮಂತಿಕೆ ಇರುವ ನಾಡೋಜ ಡಾ ಜಿ ಶಂಕರ್ ಅವರು ಸಮಾಜಕ್ಕೆ ಅನೇಕ ಕೊಡುಗೆಗಳನ್ನು ನೀಡುತ್ತಿದ್ದಾರೆ. ಮಗುವೀರ ಸಮಾಜದ ಅನೇಕ ಸಮಸ್ಯೆಗಳಿಗೆ ಧ್ವನಿಯಾಗಿರುತ್ತಾರೆ. ಸಮಾಜದ ಬಗ್ಗೆ ಅತಿ ಹೆಚ್ಚು ಕಾಳಜಿ ಇರುವವರೆಂದರೆ ಜಿ ಶಂಕರ್ ಎಂದು ಹೇಳಿದರು. ಒಂದು ಸಣ್ಣ ಮಟ್ಟಿನಲ್ಲಿ ಬಹಳ ಸುಂದರವಾಗಿ ಅದೇ ರೀತಿಯ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಸಭಾಭವನ ಇವತ್ತು ಉರುವ ಮಾರಿಯಮ್ಮ ಸಭಾಭವನ ಆಗಿದೆ. ಹಾಗಾಗಿ ಉಳಿದಿರತಕ್ಕಂಥ ಎಲ್ರಿಗೂ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೇನೆ, ಅಭಿವಂದನೆಗಳನ್ನ ಸಲ್ಲಿಸ್ತೇನೆ. ವಿಶೇಷವಾಗಿ ಬಹಳಷ್ಟು ಜನ ಶ್ರೀಮಂತರಿರ್ತಾರೆ, ಸಮಾಜ ಎಲ್ಲ ಸಮಾಜಗಳಲ್ಲಿ ಇವತ್ತು ಶ್ರೀಮಂತಿಕೆ ಬರ್ತಾ ಇದೆ. ಆದರೆ ಹೃದಯ ಶ್ರೀಮಂತಿಕೆ ಇರತಕ್ಕಂಥ, ಸಮಾಜಕ್ಕಾಗಿ ಬದುಕಬೇಕು, ನನ್ನದೆಲ್ಲವೂ ಸಮಾಜ ಅಂತ ತಿಳ್ಕೊಂಡಿರ್ತಕ್ಕಂಥದ್ರಲ್ಲಿ ನಾಡೋಜ ಡಾಕ್ಟರ್ ಜಿ ಶಂಕರ್ ಒಬ್ಬರು ಅಂತ ಅವರಿಗೆ ಹೃದಯ ಪ್ರಭಾವಿರ್ತಕ್ಕಂಥ ಅಭಿನಂದನೆ. ಯಾಕಂದರೆ ಬಹಳ ವರ್ಷದಿಂದ ನಾನು ನೋಡ್ತಾ ಇದ್ದೆ, ನನಗೆ ಅವರ ಕಾಳಜಿಯನ್ನು ಕಂಡು ಒಮ್ಮೊಮ್ಮೆ ವಿಸ್ಮಯ ಆಗುತ್ತೆ. ಅಂದರೆ ಜಿ ಶಂಕರ್ ಅವರು ಈ ಜಿಲ್ಲೆಯ ಉಡುಪಿ ಜಿಲ್ಲೆ ಎಲ್ಲ ಮಗುವಿನ ಸಮಸ್ಯೆಗಳು ಬಂದಾಗ ನಮ್ಮ ಹತ್ರ ಬಂದು ಕೇಳ್ತಾರೆ, ಆ ದೇವಸ್ಥಾನ ಆಗಬೇಕು, ಈ ಸಭಾಭವನ ಆಗಬೇಕು, ಸಮಾಜಕ್ಕೆ ಇಂಥದ್ದಾಗಬೇಕು. ಇದಕ್ಕಿಂತ ಹೆಚ್ಚು ಅವರು ದೆಹಲಿಯಲ್ಲಿ ತಿರುಗಿದ್ದು ಯಾಕೆ ಅಂತ ಹೇಳಿದ್ರೆ, ಅವ್ರು ಯಾವತ್ತೂ ಅವರ ಕಾಂಟ್ರಾಕ್ಟ್ಗಾಗಿ ತಿರುಗಿದ್ದು ಕಂಡಿಲ್ಲ, ಅವರ ವ್ಯಾಪಾರಕ್ಕಾಗಿ
ಕಂಡಿಲ್ಲ. ಅವ್ರಿಗೆ ದೆಹಲಿಗೆ ಬಂದಿದ್ರೆ ನನ್ನ ಸಮಾಜ ಹಿಂದುಳಿದಿದೆ ಅದನ್ನು ಎಸ್ಟಿ ಮಾಡಿ ಅಂತ ಅತಿ ಹೆಚ್ಚು ಸಾರಿ ದೆಹಲಿಗೆ ಬಂದಿರತಕ್ಕಂಥ ಒಬ್ಬ ದೊಡ್ಡ ಸಾಧಕ ಅದು. ಹಾಗಾಗಿ ನಾನು ಕಂಡಿದ್ದೇನೆ ಅವರಲ್ಲಿ ಸ್ವಾರ್ಥಪೂರಿತ ಬಗ್ಗೆ ಇರತಕ್ಕಂಥ ಯಾವ ಚಿಂತನೆ ಇಲ್ಲ. ತನಗಾಯಿ ಅನ್ನುವಂಥದ್ದು ಇವತ್ತಿನವರೆಗೆ ಇಬ್ಬರು ನಮ್ಮ ಹತ್ರ ಕೇಳಿದ್ದೆ, ಅವರಿಬ್ಬರು ಕೇಳಿದರೆ ನಮ್ಮ ಸಮಾಜ ಇವತ್ತು ನಾನು ಶಂಕರನಲ್ಲಿ ಒಂದು ಹೇಳ್ತೇನೆ, ಎಸ್ ಟಿ ಸಮುದಾಯದ ಪೂರ್ಣವಾಗಿರ್ತಕ್ಕಂಥ ಇವತ್ತು ಮೂರು ಬಾರಿ ಹೋಗಿ ಇವತ್ತು ನಾಲ್ಕನೇ ಬಾರಿ ವಾಪಸ್ ಬಂದಿದೆ. ಅದನ್ನು ಈಗ ವಾಪಸ್ ಪೂರ್ತಿ ಮಾಡಿ ನೀವು ವರದಿಯನ್ನು ಕಳಿಸಬೇಕು ಅಂತಾಗಿದೆ. ಖಂಡಿತವಾಗಿ ನಮ್ಮ ಸರ್ಕಾರ ಮುಂದಿನ ದಿನಗಳಲ್ಲಿ ಇದನ್ನು ಮಾಡಿಯೇ ಮಾಡಿ. ಈ ಸಮಾಜದಲ್ಲಿ ಎರಡು ನಂಬಿಕೆಗಳು, ಒಂದು ಈ ಸಮಾಜ ಬಹಳ ಸಾಹಸಮಯ ಸಮಾಜ. ಯಾಕೆ ಅಂತ ಹೇಳಿದ್ರೆ ಸಮುದ್ರದ ಅಲೆಯ ಮಧ್ಯೆ ಈಜಿ ಬಂದು ಹೋರಾಟವನ್ನು ಮಾಡಿ ಬದುಕನ್ನು ಸಹಿಸಿದವರು. ಹಾಗಾಗಿ ಜೀವನದಲ್ಲಿ ಎಲ್ಲ ಹೋರಾಟಗಳಿಗೆ ಸಿದ್ಧವರು. ಎರಡನೇದು ಮಹಿಳೆಯರು ಸ್ವಾಭಿಮಾನಿ, ವ್ಯಾಪಾರವನ್ನು ಹೊರಗೆ ನಿಂತು ಸಮುದಾಯ ಸಮಾಜವನ್ನು ಮುಂದಡಿಸತಕ್ಕಂಥ ಮಹಿಳೆಯರು, ಹಾಗಾಗಿ ಸ್ವಾಭಿಮಾನದ ಬದುಕನ್ನು ಬರುತ್ತೆ. ಎರಡನೇದು ಏನು ಅಂತ ಹೇಳಿದ್ರೆ ಹಿಂದೂ ಸಮಾಜಕ್ಕೆ ನಿರಂತರ ಶಕ್ತಿ ತುಂಬಿದ ಒಂದು ಸಮಾಜ ಇದ್ರೆ ಅದು ಬರುವೇ ಸಮಾಜ. ವಿಧಾನ ಪರಿಷತ್ನ ವಿಪಕ್ಷ ನಾಯಕರಾದ ಕೋಟಾ ಶ್ರೀನಿವಾಸ ಪೂಜಾರಿಯವರು ಮಾತನಾಡಿ, ಉರ್ವದ ಶ್ರೀ ಮಾರಿಯಮ್ಮ ದೇವಸ್ಥಾನದಲ್ಲಿ ಸುಂದರವಾದ ಸಭಾಭವನ ನಿರ್ಮಾಣಗೊಂಡಿದ್ದ. ಒಂದು ಕಾಲದಲ್ಲಿ ಕಠಿಣವಾದ ಪರಿಶ್ರಮವನ್ನು ಪಡುತ್ತಿದ್ದ ಮುಖವೀರ ಸಮಾಜ ಇವತ್ತು ಬಹಳ ಎತ್ತರಕ್ಕೆ ಬೆಳೆದು ನಿಂತಿದೆ. ಸಂಘಟನೆಗಳ ಮೂಲಕ ಸಮಾಜಕ್ಕೆ ಕೊಡುಗೆಗಳನ್ನು ನೀಡುವ ಕೆಲಸ ಮಾಡುತ್ತಿದ್ದಾರೆ ಎಂದರು. ಒಂದು ಒಳ್ಳೆಯ ಸಭಾಂಗಣ ಆಗಬೇಕು, ಅನ್ನಛತ್ರ ಆಗಬೇಕು ಅನ್ನುವಂಥ ಕನಸುಗಳನ್ನು ಕಂಡಿದ್ದಾರೆ, ಕಂಡಿರಬಹುದು. ಆದರೆ ಇಷ್ಟೊಂದು ಚಂದವಾಗಿ ಅರ್ಥಪೂರ್ಣವಾಗಿ ಸಮಾಜಕ್ಕೆ ಸಮರ್ಪಣೆಯಾಗುವಂಥ ಒಂದು ಒಳ್ಳೆಯ ಸಭಾಭವನವನ್ನು ನಿರ್ಮಾಣ ಮಾಡಿ ಕಂಡಿರುವಂಥ ಕನಸನ್ನು ನನಸು ಮಾಡಿದ್ದಕ್ಕೋಸ್ಕರ ನಾನು ಮಗುವೀರ ಸಮಾಜವಾದ ಎಲ್ಲ ಬಂಧುಗಳಿಗೆ ವಿಶೇಷವಾದಂಥ ಧನ್ಯವಾದಗಳನ್ನು ಅಭಿನಂದಿಸುತ್ತೇನೆ. ನನಗಿನ್ನೂ ಅರ್ಥ ಆಗದಿರೋದು ಏನಂದರೆ, ವೃತ್ತಿಯ ಆಧಾರದಲ್ಲಿ ಜಾತಿಯನ್ನು ವಿಂಗಡಿಸಲಾಯಿತು ಅಥವಾ ಜಾತಿಯ ಆಧಾರದಲ್ಲಿ ವೃತ್ತಿಯನ್ನು ಸಮಾಜಕ್ಕೆ ಕರುಣಿಸಲಾಯಿತು ಅನ್ನೋದು ನನಗಿನ್ನೂ ಕೂಡ ಅರ್ಥ ಆಗಿಲ್ಲ. ಮೀನು ಹಿಡಿಯುವವರನ್ನ ಮಗುವರು ಅಂದರು, ಸೇನೆ ತೆಗೆಯುವವರನ್ನ ಬಿಲ್ಲವರು ಅಂತ ನಮ್ಮನ್ನು ಕರೆದರು, ಬಟ್ಟೆ ಮಣಿ ಮಾಡುವವರನ್ನ ಮಡಿವಾಳರು ಅಂತ ಕರೆದರು, ಮಡಿಕೆ ಮಾಡುವವರನ್ನ ಕುಂಬಾರರು ಅಂತ ಹೇಳಿದರು, ಮರಗೆಲಸ ಮಾಡುವವರನ್ನ ವಿಶ್ವಕರ್ಮ ಅಂತ ಹೇಳಿದರು. ಅವರವರ ಕುಲಕಸಕಿನ ಆಧಾರದಲ್ಲಿ ಜಾತಿಯಿಂದ ವಿಂಗಡಿಸಲ್ಪಟ್ಟಿತ್ತು ಎಂದು ನಮ್ಗೆ ಗೊತ್ತಿಲ್ಲ. ಆದರೆ ಅನೇಕ ಕುಲಕಸಬುಗಳು ಇವತ್ತು ಮರೆಯಾಗಿ ತರುವಂಥ ಕಾಲಘಟ್ಟದಲ್ಲಿ ಮೀನುಗಾರಿಕೆ ಮಾತ್ರ ತನ್ನ ಶಕ್ತಿಯನ್ನು ಇಂದು ಕೂಡ ಪ್ರತಿಸ್ಕೊಂಡಿದೆ. ಸುಮಾರು ಒಂದೂವರೆ 2 ವರ್ಷಗಳ ಕೆಳಗೆ ನಮ್ಮ ಸಂಘಟನೆಯ ರಾಷ್ಟ್ರೀಯ ಕಾರ್ಯಕಾರಿಣಿ ದೆಹಲಿಯಲ್ಲಿ ನಡೆಯಿತು. ಯೋಗಾನುಯೋಗ ಕರ್ನಾಟಕ ರಾಜ್ಯದ ಒಂದು 7-8 ಜನ ಆಹ್ವಾನಿತರಲ್ಲಿ ನಾನು ಮತ್ತು ನಳಿನ್ ಕುಮಾರ್ ಕೂಡ ಸೇರಿದ್ದೇವೆ. ಪ್ರಧಾನಮಂತ್ರಿಯವರು ಸುಮಾರು 1.5 ದಿವಸಗಳ ಕಾಲ ಯಾವ ಶಬ್ದ ಪ್ರಚಾರಗಳಲ್ಲದೆ 1.5 ದಿವಸಗಳ ಕಾಲ ನಮ್ಮ ಜೊತೆಲಿ ಕೂತು ಚರ್ಚೆ ಮಾಡ್ತಾ ಇದ್ದರು. ಅವರು ಕೊನೆಯಲ್ಲಿ ಮಾತಾಡುವಾಗ ಒಂದು ಮಾತನ್ನು ಹೇಳಿದ್ರು, ಏನಂದ್ರೆ ನಾವು ಮರೆತಿರುವಂತಹ ಕ್ಷೇತ್ರಗಳಲ್ಲಿ ಮೀನುಗಾರಿಕೆ ಬಂದು ನಾವು ಮೀನುಗಾರಿಕೆಗೆ ಶಕ್ತಿ ಕೊಟ್ಟರೆ ಅದರಿಂದ ಮೀನು ಹಿಡಿಯುವ ಸಮಾಜದ ಜೊತೆಯಲ್ಲೇ ಇಡೀ ಭಾರತ ದೇಶ ಅಭಿವೃದ್ಧಿ ಆಗಲಿಕ್ಕೆ ಬೇಕಾದಂತಹ ಅವಕಾಶಗಳಿದೆ. ಆ ಕಾರಣಕ್ಕೆ ಮತ್ಸ್ಯ ಸಂಪದ ಯೋಜನೆಯನ್ನು ನಾನು ಪ್ರಕಟಿಸ್ತಾ ಇದ್ದೇನೆ, ನೀವೆಲ್ಲರೂ ಹೋಗಿ ಇದನ್ನು ಜನರಿಗೆ ತಲುಪಿಸುವಂತಹ ಕೆಲಸಗಳನ್ನು ಮಾಡಬೇಕು ಅಂತ ಹೇಳಿ 1,000,000,000,000 ರೂಪಾಯಿನ ಮತ್ಸ್ಯ ಸಂಪದ ಯೋಜನೆಯನ್ನು ಬಿಡುಗಡೆ ಮಾಡಿ ಇವತ್ತು ನನಗೆ ಇಡೀ ದೇಶದ ಅಂಕಿಅಂಶಗಳು ನೆನಪಿಲ್ಲ, ಕರ್ನಾಟಕ ರಾಜ್ಯದಲ್ಲಿ 2014-15 ನನ್ನ ನೆನಪಿನ ಪ್ರಕಾರ ಹೆಚ್ಚು ಕಡಿಮೆ 6,00,000 ಟನ್ನನ್ನು ನಾವು ಮೀನು ಹಿಡಿತಾ ಇದ್ದೇವೆ. ಇವತ್ತು ಹೆಚ್ಚು ಕಡಿಮೆ 20,00,000 ಟನ್ನಿಗೆ ಬಂದಿದ್ದೇವೆ ನಾವು. 20,00,000 ಟನ್ನಿಗೆ ಬರೀ ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚು ಕಡಿಮೆ 2 ಪಟ್ಟಿಗಿಂತ ಹೆಚ್ಚು. ಮಗುವೀರ ಮಹಾಜನ ಸಂಘದ ಅಧ್ಯಕ್ಷರಾದ ಜಯಸಿ ಕೋಟ್ಯಾನ್ ಅವರು ಮಾತನಾಡಿ, ನಾಡೋಜ ಜಿ ಶಂಕರವರ ಮಾರ್ಗದರ್ಶನದಲ್ಲಿ ಸಮುದಾಯ ಭವನ ಲೋಕಾರ್ಪಣೆಗೊಂಡಿದೆ. ಎಲ್ಲರ ಸಹಕಾರದಿಂದ ಅತ್ಯುತ್ತಮ ರೀತಿಯಲ್ಲಿ ಸಮುದಾಯ ಭವನ ಎದ್ದು ನಿಂತಿದೆ. ಫೆಬ್ರವರಿ 11-15 ತನಕ ನಡೆಯಲಿರುವ ಬ್ರಹ್ಮಕಲಶೋತ್ಸವದಲ್ಲಿ ಎಲ್ಲರೂ ಒಟ್ಟುಗೂಡಿ ಕಾರ್ಯಕ್ರಮವನ್ನು ನಡೆಸುವ ಎಂದು ಹೇಳಿದರು. ಯಾವಾಗಲೂ ಹೇಳ್ತಿದ್ರು, ಮಂಗಳೂರಲ್ಲಿ ಒಂದು ಸಭಾಭವನ ಬೇಕು, ನಮಗೊಂದು ಸಮುದಾಯ ಭವನ ಬೇಕು. ಯಾವಾಗ ಸಿಕ್ಕಿದ್ರು ಎಲ್ಲ ರಸ್ತೆ ಬದಿಯಲ್ಲಿ ಹೈವೇ ಬದಿಯಲ್ಲಿ ಒಂದು ಜಾಗ ಇದ್ದರೆ ನೋಡಿ, ಖಂಡಿತ ಆ ಒಂದು ಸಮುದಾಯ ಭವನಕ್ಕೆ ನನ್ನ ಏನು ಸಾಧ್ಯ ಹೋರಾಟ ಉಂಟಾದ ಮಾಡ್ತೇನೆ ಅಂತೇಳಿ ಇವತ್ತು ಆ ಕನಸು ಸರ್ ನನಸಾಗಿದೆ. ಉಚ್ಚಿಲದ ಶ್ರೀ ಮಾಧವ ಮಂಗಲ ಹಾಲಿಗೆ ಸಮಸಮನಾಗಿ ಈ ಹಾಲ್ ಇವತ್ತು ಮೂಡಿ ಬಂದಿದೆ. ಖಂಡಿತ ಇದರ ಹಿಂದೆ ದುಡಿದಂಥ
ಈಗ ನಾವು ಅನಿಲ್ ಮತ್ತೆ ನಮ್ಮ ಗೌತಮ್ಗೆ ಸನ್ಮಾನ ಮಾಡಿರ್ಬೋದು, ಜಗದೀಶ್ಗೆ ಸನ್ಮಾನ, ಖಂಡಿತ ಅದರ ಬಗ್ಗೆ ಯಾರು ತಪ್ಪು ಭಾವನೆ ತಿಳ್ಕೊಳ್ಬಾರ್ದು. ಆಡಳಿತ ಮುಖ್ಯಸ್ಥರಿದ್ದಾರೆ, ನಿಮ್ಮೆಲ್ಲರ ಸಹಕಾರ. ಆದ್ರೆ ಇಂಥವರಿಗೆ ಇಂಥ ಒಂದು ಸಮಾರಂಭದಲ್ಲಿ ನಾವು ಗೌರವ ಕೊಟ್ಟರೆ ಖಂಡಿತ ಅವರು ಮುಂದಿನ ದಿನದಲ್ಲಿ ನಮ್ಮ ಒಳ್ಳೆಯ ಕೆಲಸಕ್ಕೆ ನಮ್ಮೊಟ್ಟಿಗೆ ಇದ್ದು ದುಡಿತಾರೆ ಅಂತೇಳಿ ನಮ್ಮ ಭಾವನೆ, ನಮ್ಮ ಮಾರ್ಗದರ್ಶಕರ ಭಾವನೆ. ಖಂಡಿತ ಅವರು ಯಾವುದೇ ಒಂದು ವ್ಯಕ್ತಿ ಇರಬಹುದು ಅಥವಾ ಶಕ್ತಿ ಇರಬಹುದು, ಅವರನ್ನು ಗುರುತಿಸುವುದರಲ್ಲಿ ಅವರು ಗುರುತಿಸಿದರೆ ಖಂಡಿತ ಅವರು ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜದಲ್ಲಿ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾರಂತ ಅವರಿಗೊಂದು ಭರವಸೆ. ಮಾನ್ಯ ಸಂಸದರ ಬಗ್ಗೆ ನಾವು ಮಾತಾಡಬೇಕಾಗ್ತದೆ, ಯಾಕಂದರೆ ಉಚ್ಚಿಲದಲ್ಲಿ ಖಂಡಿತ ನಾವು ಉಚ್ಚಿಲದಲ್ಲಿ ಸಭಾಭವನ ಮಾಡಲಿಕ್ಕೆ ಹೊರಟವರಲ್ಲ. ನಾವು ದೇವಸ್ಥಾನದ ಜೀರ್ಣೋದ್ಧಾರ ಮಾಡಬೇಕು, ಅದಕ್ಕೆ ಸಾಧಾರಣ ಒಂದು 12 ಕೋಟಿ ರೂಪಾಯಿಯ ವೆಚ್ಚವನ್ನು ತಗೊಳ್ತಿದೆ. ಸರ್ಕಾರದಿಂದ ಏನಾದರೂ ಪಡ್ಕೊಳ್ಬೇಕಂತಲ್ಲಿ ಮಾನ್ಯ ಸಂಸದರ ಹತ್ರ ಮನವರಿಕೆ ಮಾಡಿದಾಗ ಖಂಡಿತ ನೀವೊಂದು ಸಮುದಾಯವನ್ನು ಭಾನ ಮಾಡಿ ನನ್ನಿಂದ ಎಷ್ಟು ಸಾಧ್ಯ ಉಂಟು ಅಷ್ಟು ಸಹಕಾರ ಮಾಡ್ತೇನೆ ಅಂತ ಹೇಳಿ ನಮಗೆ MRP ₹8 ಕೋಟಿ ಒಂದು ಹಣವನ್ನು ಕೊಟ್ಟಿದ್ದಾರೆ. ಖಂಡಿತ ಸರ್, ನಮ್ಮ ಸಮಾಜ ಯಾವಾಗಲೂ ನಿಮಗೆ ಋಣಿಯಾಗಿರ್ತದೆ ಅಂತ ನಾನು ಹೇಳ ಬಯಸ್ತೇನೆ. ಕೇವಲ ಸಮಾಜ ಮಾತ್ರವಲ್ಲ, ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ನಿಮ್ಮ ಸಹಕಾರ ಸಹಾಯ ಖಂಡಿತ ಇದ್ದು ಇನ್ನೂ ಸಹ ಸಮಾಜ ಸಹಕಾರ ಇರಬೇಕಂತೇಳಿ ನಾನು ಆಶಿಸುತ್ತೇನೆ. ಯಾಕಂದರೆ ST ಫೈಲ್ನ ಬಗ್ಗೆ ಹೆಚ್ಚಿನವರಿಗೆ ಗೊತ್ತಿರಲಿಕ್ಕಿಲ್ಲ. ರಾಜ ಡಿ ಶಂಕರ್ ಅವರು ಸಾಧಾರಣ ಒಂದು 15 ವರ್ಷದಿಂದ ಇದರ ಹಿಂದೆ ತಿರುಗಿದ್ದಾರೆ. ದೆಹಲಿಗೆ ಹೋದ ವಿಷಯ ಈಗಾಗಲೇ ಸಂಸದರು ಹೇಳಿದ್ದಾರೆ. ಖಂಡಿತ ದೆಹಲಿಗೆ ಹೋದರೆ ನಮಗೆ ಒಂದು ದಿವಸ ಒಂದು ದೆಹಲಿಯವರಿಗೆ ಒಂದು ರೂಮ್ ಮಾಡಿ ಕೂತ್ಕೊಳ್ಳಿಕ್ಕೆ ನಮಗೊಂದು 10,000 ರೂಪಾಯಿ ಆದರೆ ಬೇಕು. ಆದರೆ ನೀವು ಎಲ್ಲಿ ಹೋಗಬಾರ್ದು, ನಾವು 10 ಜನ ಹೋದರೂ ತನ್ನ ಮನೆಯಲ್ಲಿ ಊಟ ಉಪಚಾರ ಕೊಟ್ಟು ರೂಮ್ ಕೊಟ್ಟು ಮನೆ ಕೊಟ್ಟು ನಮ್ಮನ್ನು ಸಾಕಿದ್ದಾರೆ. ಖಂಡಿತ ನಾವು ಉಚ್ಚಿಲದಿಂದ ಹೋಗಿರ್ಬೋದು, ಯಾಕಂದರೆ ನಮ್ಮ ಸಂಸದರು ಬೇರೆ, ನೀವು ಮಂಗಳೂರಿನ ಸಂಸದರಾದರೂ ನೀವು ಉಡುಪಿಯವರು, ನೀವು ಅಲ್ಲಿ ಹೋಗಿ ಎಲ್ಲ ಬೇರೆಯನ್ನು ಮಾತಾಡದೆ ಇಡೀ ನಮ್ಮ ಸಮುದಾಯವನ್ನು, ಗಂಗಾ ಮತಸ್ಥರ ಇಡೀ ಸಮುದಾಯವನ್ನು ಕಂಡವರು ಮಾನ್ಯ ಸಂಸದರು. ಖಂಡಿತ ಸರ್, ನಿಮ್ಮ ಒಂದು ಋಣವನ್ನು ನಾವು ಯಾವಾಗಲೂ ಮರೀಲಿಕ್ಕಿಲ್ಲ. ಶಾಸಕ ವೇದವ್ಯಾಸ ಕಾಮತ್ ಅವರು ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ರು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ನ ವಿಪಕ್ಷ ನಾಯಕರಾದ ಕೋಟಾ ಶ್ರೀನಿವಾಸ ಪೂಜಾರಿ, ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾದ ಅನಿಲ್ ಕುಮಾರ್ ಕರ್ಕೇರ ಬೊಕ್ಕಪಟ್ನ, ಪ್ರಧಾನ ಸಂಚಾಲಕರಾದ ಗೌತಮ್ ಸಾಲ್ಯನ್ ಕೋಡಿಕಲ್, ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಬಂಗೇರ ಬೋಳೂರು ಅವರನ್ನ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಮಂಗಳೂರು ಮಹಾನಗರ ಪಾಲಿಕೆಯ ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು, ಬಂದರಿನ ಕರ್ನಾಟಕ ಪರ್ಸೆನ್ ಮೀನುಗಾರರ ಸಂಘದ ಅಧ್ಯಕ್ಷರಾದ ಶಶಿಕುಮಾರ್ ಪೆಂಕ್ರೆ, ಮಂಗಳೂರು ಯಾಂತ್ರಿಕ ಮೀನುಗಾರರ ಪ್ರಾಥಮಿಕ ಸಹಕಾರಿ ಸಂಘದ ಸಹಕಾರ ರತ್ನ ಉಮೇಶ್ ಟಿ ಕರ್ಕೇರ, ಮಂಗಳೂರು ಕೆಮಿಕಲ್ ಅಂಡ್ ಫರ್ಟಿಲೈಸರ್ ಲಿಮಿಟೆಡ್ನ ಸಿಎಂಒ ಎಸ್ ಗಿರೀಶ್, ದಕ್ಷಿಣ ಕನ್ನಡ ಮೊಗವೀರ ಸಂಯುಕ್ತ ಸಪಾದ ಭರತ್ ಉಳ್ಳಾಲ್, ಮಂಗಳೂರು ಟ್ರಾಲ್ಬೋಟ್ ಮೀನುಗಾರರ ಪ್ರಾಥಮಿಕ ಸಹಕಾರಿ ಸಂಘದ ನಿತಿನ್ ಕುಮಾರ್, ಟ್ರಾಲ್ಬೋಟ್ ಮೀನುಗಾರರ ಸಂಘದ ಅಧ್ಯಕ್ಷರಾದ ಚೇತನ್ ಪೆಂಗ್ರೆ, ಮತ್ಸ್ಯ ಉದ್ಯಮಿ ಮೋಹನ್ ಪೆಂಗ್ರೆ, ಮಂಗಳೂರು ಪಾಲಿಕೆಯ ಸದಸ್ಯರಾದ ಗಣೇಶ್ ಕುಲಾಲ್, ಉರ್ವ ಶ್ರೀ ಮಾರಿಯಮ್ಮ ದೇವಸ್ಥಾನದ ಆಡಳಿತ ಮುಕ್ತೇಸರು ಮತ್ತು ಮುಕ್ತೇಸರ ಮಂಡಳಿಯ ಲಕ್ಷ್ಮಣ್ ಆಮೀನ್, ಮಂಗಳೂರು ಉರ್ವದ ಏಳುಪಟ್ನ ಮೊಗವೀರ ಸಂಯುಕ್ತ ಸಭಾದ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಕುದ್ರೋಳಿ ಮೂರನೇ ಗ್ರಾಮ ಲೋಕೇಶ್ ಸುವರ್ಣ, ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾದ ಅನಿಲ್ ಕುಮಾರ್ ಕರ್ಕೇರ ಬೊಕ್ಕಪಟ್ನ ಹಾಗೂ ಸರ್ವ ಸದಸ್ಯರುಗಳು ಈ ವೇಳೆ ಉಪಸ್ಥಿತರಿದ್ದರು. ಶರಸಾಲಿಯನ್, ವಿ4 ನ್ಯೂಸ್, ಮಂಗಳೂರು.